Hallelujah. I am David P.S. Pete. ನಾನು 119 ಕೀರ್ತನೆಯ 1 ರಿಂದ 176 ತನಕ ಹೇಳುತ್ತೇನೆ. ಯಹೋವನ ಧರ್ಮಶಾಸ್ತ್ರವನ್ನು ಅನುಸರಿಸಿ ಸದಾಚಾರಿಗಳಾಗಿ ನಡೆಯುವರು ಧನ್ಯರು. ಆತನ ಕಟ್ಟಳೆಗಳನ್ನು ಕೈಕೊಂಡು ಸಂಪೂರ್ಣ ಮನಸ್ಸಿನಿಂದ ಆತನನ್ನು ಹುಡುಕುವರು ಭಾಗ್ಯವಂತರು. ಅವರು ಆತನ ಮಾರ್ಗದಲ್ಲಿ ನಡೆಯುತ್ತಾರೆ. ಅನ್ಯಾಯ ಮಾಡುವುದೇ ಇಲ್ಲ. ನಿನ್ನ ನಿಯಮಗಳನ್ನು ಜಾಗರೂಕತೆಯಿಂದ ಕೈಕೊಂಡು ನಡೆಸಬೇಕೆಂದು ನೀನೇ ಆಜ್ಞಾಪಿಸುತ್ತೆ. ನಿನ್ನ ನಿಯಮಗಳನ್ನು ಕೈಕೊಳ್ಳುವುದರಲ್ಲಿ ನಾನು ಸ್ಥಿರ ಮನಸ್ಸುಳ್ಳವನಾಗಿದ್ದರೆ ಒಳ್ಳೆಯದು. ಹೀಗೆ ನಿನ್ನ ಆಜ್ಞೆಗಳನ್ನೆಲ್ಲ ಲಕ್ಷಿಸುವನಾದರೆ ಆಶಾಭಂಗ ಪಡೆನು. ನಾನು ನಿನ್ನ ನೀತಿ ವಿಧಿಗಳನ್ನು ಕಲಿತ ಹಾಗೆಲ್ಲ ನಿನ್ನ ಯಥಾರ್ಥದಿಂದ ಕೊಂಡಾಡ್ತಾ ಹೋಗುವವನು. ನಿನ್ನ ನಿಬಂಧನೆಗಳನ್ನು ಅನುಸರಿಸುವ ನನ್ನನ್ನು ಸಂಪೂರ್ಣವಾಗಿ ಕೈಬಿಡಬೇಡ. ಯೌವನಸ್ಥನು ತನ್ನ ನಡತೆಯನ್ನು ಶುದ್ಧಪಡಿಸಿಕೊಳ್ಳುವುದು ಯಾವುದರಿಂದ? ನಿನ್ನ ವಾಕ್ಯವನ್ನು ಗಮನಿಸಿ ನಡೆಯುವುದರಿಂದಲೇ. ನಾನು ಪುನಃ ಮನಸ್ಸಿನಿಂದ ನಿನ್ನ ನಿಯಮಗಳನ್ನು ಕೈಕೊಳ್ಳುತ್ತೇನೆ. ನಿನ್ನ ವಾಕ್ಯವನ್ನು ನಾನು ಪುನಃ ಮನಸ್ಸಿನಿಂದ ನಿನ್ನ ನಿಯಮಗಳನ್ನು ಕೈಕೊಳ್ಳುತ್ತೇನೆ. ನಿನ್ನ ಆಜ್ಞೆಗಳಿಗೆ ತಪ್ಪಿ ಹೋಗದಂತೆ ನನ್ನನ್ನು ಕಾಯಿ. ನಿನಗೆ ವಿರೋಧವಾಗಿ ಪಾಪ ಮಾಡದಂತೆ ನಿನ್ನ ನುಡಿಗಳನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ. ಸ್ತುತಿ ಪಾತ್ರನಾದ ಯೆಹೋವನೇ, ನಿನ್ನ ನಿಬ್ಬುಗಳನ್ನು ನನಗೆ ಕಲಿಸು. ನನ್ನ ತುಟಿಗಳನ್ನು ನಿನ್ನ ವಿಧಿ ವಚನಗಳನ್ನೆಲ್ಲ ವಂದಿಸುತ್ತವೆ. ಸರ್ವ ಸಂಪತ್ತಿನಲ್ಲಿ ಹೋಗೋ ಹಾಗೇ ನಿನ್ನ ಕಟ್ಟಳೆಯ ಮಾರ್ಗದಲ್ಲಿ ಆನಂದಿಸುತ್ತೇನೆ. ನಿನ್ನ ನಿಯಮಗಳನ್ನು ಧ್ಯಾನಿಸುತ್ತಾ ನಿನ್ನ ದಾರಿಯನ್ನು ಲಕ್ಷೀಕರಿಸಿಕೊಳ್ಳುವನು. ನಿನ್ನ ನಿಬಂಧನೆಗಳಲ್ಲಿ ಉಲ್ಲಾಸ ಪಡೆಯುವನು. ನಿನ್ನ ವಾಕ್ಯವನ್ನು ಮರೆಯುವುದಿಲ್ಲ. ನಿನ್ನ ಸೇವಕನನ್ನು ನನ್ನ ಮೇಲೆ ದಯವಿಡು. ಹಾಗೆ ಜೀವನದ್ದು ನಿನ್ನ ವಾಕ್ಯವನ್ನು ಕೈಕೊಳ್ಳುವನು. ನನ್ನ ಕಣ್ಣು ತೆರೆ, ಆಗ ನಿನ್ನ ಧರ್ಮಶಾಸ್ತ್ರದ ಅದ್ಭುತಗಳನ್ನು ಕಂಡುಕೊಳ್ಳುವನು. ನಾನು ಭೂಲೋಕದಲ್ಲಿ ಪ್ರವಾಸಿಯಾಗಿದ್ದೇನೆ. ನಿನ್ನ ಆಜ್ಞೆಗಳನ್ನು ನನಗೆ ಮರೆ ಮಾಡಬೇಡ. ಯಾವಾಗಲೂ ನಿನ್ನ ವಿಧಿಗಳನ್ನೇ ಹಂಬಲಿಸುತ್ತಿರುವ ನನ್ನ ಪ್ರಾಣವು ಜಜ್ಜಿ ಹೋಗಿದೆ. ನೀನು ಗರ್ವಿಷ್ಠರನ್ನು ಗದರಿಸುತ್ತೆ. ನಿನ್ನ ಆಜ್ಞೆಗಳನ್ನು ಮೀರಿದವರು ಶಾಪಗುತ್ತಾರೆ. ನಿನ್ನ ಕಟ್ಟಳೆಗಳನ್ನು ಕೈಕೊಂಡಾದ ನನಗಿರುವ ನಿಂದಾಪಮಾನಗಳನ್ನು ತೊಲಗಿಸುವ ಪ್ರಭುಗಳು ಕೂತುಕೊಂಡು ನನಗೆ ವಿರೋಧವಾಗಿ ವಣಿಕಂಚು ಮಾಡಿದರು. ನಿನ್ನ ಸೇವಕ್ಕೂ ನಿನ್ನೆ ಧ್ಯಾನಿಸುತ್ತಾರೆ. ನಿನ್ನ ಕಟ್ಟಳೆಗಳು ನನ್ನ ಆನಂದವು, ಅವೇ ನನ್ನ ಮಂತ್ರ ಲೋಚಕರು. ನನ್ನ ಪ್ರಾಣವು ಧೂಳಿನಲ್ಲಿ ಸೇರಿ ಹೋಗುತ್ತಾರೆ. ನನ್ನ ವಾಗ್ದಾನಗಳಾಗಿ ನನ್ನನ್ನು ಉಜ್ಜೀವಿಸ ಮಾಡು. ನನ್ನ ಯಾತ್ರಾನುಭವ ನಿನಗೆ ಹೇಳಿಕೊಂಡಾಗ ನನಗೆ ಸದೃತವನ್ನು ದಯಪಾಲಿಸಿದೆ. ನಿನ್ನ ನನಗೆ ಉಪದೇಶಿಸು. ನಿನ್ನ ನಿಯಮಗಳ ದಾರಿಯನ್ನು ತಿಳಿಪಡಿಸುವ ಆಗ ನಿನ್ನ ಅದ್ಭುತ ಕೃತ್ಯಗಳನ್ನು ಧ್ಯಾನಿಸುವನು. ಮನೋವ್ಯತೆಯಿಂದ ಕಣ್ಣೀರು ಸುರಿಸುತ್ತಾನೆ. ನಿನ್ನ ವಾಗ್ದಾನಕ್ಕನುಸಾರವಾಗಿ ನನ್ನನ್ನು ಬಲಪಡಿಸು. ಮಿಥ್ಯಾ ಮಾರ್ಗ ನನಗೆ ದೂರ ಮಾಡು. ನಿನ್ನ ಧರ್ಮಶಾಸ್ತ್ರ ನನಗೆ ಅನುಗ್ರಹಿಸು. ಭಕ್ತಿಯ ಮಾರ್ಗವನ್ನು ಆರಿಸಿಕೊಂಡಿದ್ದೇನೆ. ನಿನ್ನ ವಿಧಿಗಳನ್ನು ಮುಂದೆಯೇ ಇಟ್ಟುಕೊಂಡಿದ್ದೇನೆ. ನಾನು ನಿನ್ನ ಕಟ್ಟಳೆಗಳನ್ನು ಅಪ್ಪಿಕೊಂಡಿದ್ದೇನೆ. ಯೆಹೋವನೇ, ನನಗೆ ಆಶಾ ಭಂಗಪಡಿಸಬೇಡ. ನೀನು ನನ್ನ ಅಂತರಾತ್ಮ ಬಿಡುಗಡೆ ಮಾಡು. ಆಗ ನಾನು ಸುಕ್ಷಿತನಾಗಿ ಸದಾ ನಿನ್ನ ಲಕ್ಷಿಸೋಣ. ಯೆಹೋವನೇ, ನಿನ್ನ ನಿಬ್ಬಗಳ ಮಾರ್ಗವನ್ನು ಉಪದೇಶಿಸು. ಕಡೆ ತನಕ ಅದರಲ್ಲೇ ನಡೆಯೋಣ. ನನಗೆ ಜ್ಞಾನವನ್ನು ದಯಪಾಲಿಸು. ಆಗ ನಿನ್ನ ಧರ್ಮಶಾಸ್ತ್ರವನ್ನು ಪೂರ್ಣ ಮನಸ್ಸಿನಿಂದ ಕೈಕೊಂಡು ನಡೆಯುವನು. ನಿನ್ನ ಆಜ್ಞಾ ಮಾರ್ಗದಲ್ಲಿ ನನ್ನನ್ನು ನಡೆಸು. ಅದೇ ನನ್ನ ಇಷ್ಟ. ನನ್ನ ಮನಸ್ಸನ್ನು ದ್ರವ್ಯಶಗಲ್ಲ, ನಿನ್ನ ಕಟ್ಟಳೆಗಳಿಗೆ ತೆರಗಿಸು. ವ್ಯರ್ಥ ಕಾಲದಲ್ಲಿ ದೃಷ್ಟಿ ಇಡದಂತೆ ನನ್ನನ್ನು ಕಾಪಾಡು. ನಿನ್ನ ಮಾರ್ಗದಲ್ಲಿ ನಡೆಯುವಂತೆ ನನ್ನನ್ನು ಕೆತ್ತನೆಗಳಿಸು. ನೀನು ನಿನ್ನ ಭಯಭಕ್ತರಿಗೋಸ್ಕರ ಹೇಳಿದ ನುಡಿಯನ್ನು ನಿನ್ನ ಸೇವಕನ ವಿಷಯದಲ್ಲಿ ನೆರವೇರಿಸು. ನನ್ನ ಅವಮಾನವನ್ನು ತೊಲಗಿಸು. ಅದಕ್ಕೋಸ್ಕರ ಅಂಜುತ್ತಿದ್ದೇನೆ. ನಿನ್ನ ವಿಧಿಗಳು ಹಿತಕರವಾಗಿವೆ. ಈಗ ನಿಯಮಗಳನ್ನು ಪ್ರೀತಿಸುತ್ತೇನೆ. ನಿನ್ನ ನೀತಿಗನುಸಾರವಾಗಿ ನನ್ನನ್ನು ಚೇತನಗೊಳಿಸು. ಯೆಹೋವನೇ, ನಿನ್ನ ಕೃಪೆಯು ನನಗೆ ದೊರಕಲಿ. ನಿನ್ನ ನುಡಿಗನುಸಾರವಾಗಿ ನನಗೆ ರಕ್ಷಣೆ ಉಂಟಾಗಲಿ. ಆಗ ನನ್ನನ್ನು ನಿಂದಿಸುವವನಿಗೆ ಉತ್ತರ ಕೊಡುವನು. ನಾನು ನಿನ್ನ ವಾಕ್ಯದಲ್ಲಿ ಭರವಸೆ ಇಟ್ಟಿದ್ದೇನಲ್ಲ. ಸತ್ಯವಾಕ್ಯವು ನನ್ನ ಬಾಯಿಂದ ತೆಗೆಯಬೇಡ. ನಿನ್ನ ನಾಯಿ ವಿಧಿಗಳನ್ನು ನಿರೀಕ್ಷಿಸಿಕೊಂಡಿದ್ದೇನೆ. ನಿನ್ನ ಧರ್ಮಶಾಸ್ತ್ರ ಸದಾ ತಪ್ಪದೆ ಕೈಕೊಳ್ಳುವನು. ನಾನು ನಿನ್ನ ನಿಯಮಗಳನ್ನು ಅಭ್ಯಾಸಿಸನಾದ್ದರಿಂದ ಆತಂಕವಲ್ಲದೆ ನಡೆಯೋನು. ಹರಿದುಗಳ ಮುಂದೆ ನಿನ್ನ ಕಟ್ಟಲ ವಿಷಯದಲ್ಲಿ ಮಾತಾಡೋನು. ನಾಚಿಕೆ ಪಡುವುದಿಲ್ಲ. ನಿನ್ನ ಆಜ್ಞೆಗಳಿಗೆ ಆನಂದ ಪಡುತ್ತೇನೆ. ಅವು ನನಗೆ ಇಷ್ಟವಾಗಿವೆ. ನಿನ್ನ ಆಜ್ಞೆಗಳಿಗಾಗಿಯೇ ಕೈಯೊಡ್ಡುತ್ತೇನೆ. ಅವು ನನಗೆ ಇಷ್ಟವಾಗಿವೆ. ನಿನ್ನ ಧ್ಯಾನಿಸೋನು. ನಿನ್ನ ವಾಗ್ದಾನವನ್ನು ಸೇವಕನಿಗೋಸ್ಕರ ನೆನಪು ಮಾಡಿಕೋ. ನನ್ನಲ್ಲಿ ನಿರೀಕ್ಷೆಯನ್ನು ಹುಟ್ಟಿಸಿದ್ದೀಯಲ್ಲ.
ನಿನ್ನ ನುಡಿಯು ನನ್ನನ್ನು ಚೈತನ್ಯಗೊಳಿಸುತ್ತದೆ. ಅಪ್ಪದ ಕಾಲದಲ್ಲಿ ಇದೇ ನನಗೆ ಆಧರಣೆ. ಕರ್ಮಿಷ್ಠರು ನನ್ನನ್ನು ಬಹಳವಾಗಿ ಹಾಸ್ಯ ಮಾಡಿದ್ರು, ಆದರೂ ನಾನು ಧರ್ಮಸ್ಥಾನವನ್ನು ಬಿಡಲಿಲ್ಲ. ಯೋಹೋವನೇ, ನಿನ್ನ ಪುರಾತನ ಮಿತಿಗೊಂಡು ನೆನಪು ಮಾಡಿಕೊಂಡು ನನ್ನನ್ನು ಸಂತೈಸಿಕೊಂಡಿದ್ದೇನೆ. ನನ್ನ ಧರ್ಮಸ್ಥಾನ ಭ್ರಷ್ಟರಾದ ದುಷ್ಟರಿಗಾಗೇ ಊರು ಮುಟ್ಟಿದ್ದೇನೆ. ನನ್ನ ಪ್ರವಾಸದ ಮನೆಯಲ್ಲಿ ನಿನ್ನಿಬ್ಬರು ನನಗೆ ಗಾಯವಾದವು. ಯೋಹೋವನೇ, ರಾತ್ರಿಯಲ್ಲಿ ನಿನ್ನ ನಾನು ಸ್ಮರಿಸಿಕೊಳ್ಳುತ್ತೇನೆ, ನನ್ನ ಧರ್ಮದಾಸವನ್ನು ಕೈಗೊಳ್ಳುತ್ತೇನೆ. ನಿನ್ನ ನಿಯಮಗಳು ನನ್ನ ಚರಿತ್ರದಿಂದ ಇದೆಲ್ಲ ನನಗೆ ದೊರಕಿತು. ಯೋಹೋವನೇ, ನನ್ನ ಪಾರುಣ್ಯನೆ, ನಿನ್ನ ವಾಕ್ಯಗಳನ್ನು ಕೈಕೊಳ್ಳೆಂದು ನಿರ್ಣಯಿಸಿಕೊಂಡಿದ್ದೇನೆ. ಪೂರ್ಣ ಮನಸ್ಸಿನಿಂದ ನಿನ್ನ ದಯನ್ನು ಅರ್ಪಿಸಿದ್ದೇನೆ. ನಿನ್ನ ನುಡಿಗನುಸಾರವಾಗಿ ನನಗೆ ಪ್ರಸನ್ನನಾಗು. ನನ್ನ ನಡತೆಯನ್ನು ಶೋಧಿಸಿದ್ದೇನೆ, ನಿನ್ನ ಕಟ್ಟಲ ಕಡೆಗೆ ತಿರುಗಿಕೊಂಡಿದ್ದೇನೆ. ನಿನ್ನ ಆಜ್ಞೆಗಳನ್ನು ಅನುಸರಿಸುವುದರಲ್ಲಿ ಆಸಕ್ತನಾದನು, ಆಲಸ್ಯ ಮಾಡಲಿಲ್ಲ. ದುಷ್ಟರ ಪಾಪಗಳು ನನ್ನನ್ನು ಸಿಕ್ಕಿಕೊಂಡು, ಆದರೂ ನಾನು ಧರ್ಮಸಾಸವನ್ನು ಮರೆಯಲಿಲ್ಲ. ನಿನ್ನ ನೈತಿಕತೆಗೋಸ್ಕರ ನಿನ್ನನ್ನು ಕೊಂಡಾಡಲು ಮಧ್ಯರಾತ್ರಿಯಲ್ಲಿ ಹೇಳುವನು. ನಿನ್ನ ನಿಯಮಗಳನ್ನು ಕೈಕೊಂಡು ನಿನ್ನ ಭಯಭಕ್ತಿಯುಳ್ಳವರಿಗೆ ನಾನು ಸಂಗಡಿಗನು. ಯೋಹೋವನೇ, ಭೂಲೋಕ ನೀನು ಕೃಪೆಯಿಂದ ಪೂರ್ಣವಾಗಿದೆ, ನಿನ್ನ ನಿಯಮಗಳನ್ನು ನನಗೆ ಬೋಧಿಸುವ. ಯೋಹೋವನೇ, ನೀನು ವಾಗ್ದಾನ ತಕ್ಕೈತೆ, ನಿನ್ನ ಸೇವಕನಿಗೆ ಮೋಪಕಾರ ಮಾಡಿದ್ದು. ಉತ್ಕೃಷ್ಟವಾದ ಜ್ಞಾನ ವಿವೇಕಗಳನ್ನು ನನಗೆ ಹೇಳಿಕೊಡು. ನಿನ್ನ ಆಜ್ಞೆಗಳನ್ನು ನಂಬಿಕೊಂಡಿದ್ದೇನಲ್ಲ, ಕೃಷ್ಣಾನುಭವಕ್ಕಿಂತ ಮುಂಚೆ ತಪ್ಪಿ ಹೋಗುತ್ತಿದ್ದನು. ಈಗಲಾದರೂ ನಿನ್ನ ಹುಡುಗನನ್ನು ಕೈಗೊಳ್ಳುತ್ತೇನೆ. ನೀನು ಒಳ್ಳೆಯವನು, ಒಳ್ಳೆಯದನ್ನು ಮಾಡುವವನು ಆಗಿದ್ದೀನಿ. ನಿಮ್ಮನ್ನು ನನಗೆ ಬೋಧಿಸು. ಗರಿಷ್ಠರು ನನಗೆ ವಿರೋಧವಾಗಿ ಸುಳ್ಳು ಕಲಿಸಿದ್ದಾರೆ. ನಾನಾದರೂ ಪೂರ್ಣ ಮನಸ್ಸಿನಿಂದ ನಿನ್ನ ನಿಯಮಗಳನ್ನು ಕೈಗೊಳ್ಳುವನು. ಕೊಬ್ಬಿನಂತೆ ಅವರು ಬುದ್ಧಿ ಮಂದವಾಯಿತು. ನಾನಾದರೂ ನಿನ್ನ ಧರ್ಮಸತ್ಯದಲ್ಲಿ ಉಲ್ಲಾಸ ಪಡುತ್ತೇನೆ. ಕಷ್ಟಾನುಭವಿಸಿತು, ಅದರಿಂದಲೇ ನೀನು ಕಲಿತೇನೆ. ನೀನು ಉಸಿರಿದ ಧರ್ಮಸತ್ಯ ಸಾವಿರಾರು ಚಿನ್ನ ಪುಳ್ಳಿ ನಾಣ್ಯಗಳಿಗಿಂತಲೂ ನನಗೆ ಅತಿ ಪ್ರಿಯವಾಗಿದೆ. ನಿನ್ನ ಕೈಗಳನ್ನು ನನ್ನನ್ನು ರೂಪಿಸಿ ನಿಲ್ಲಿಸಿದು. ನಗ್ನಗಳನ್ನು ಕಲಿಯುವುದಕ್ಕೆ ನನಗೆ ಬುದ್ಧಿಯನ್ನು ಕೊಡು. ನಿನ್ನಲ್ಲಿ ಭಯಭಕ್ತರು ನನ್ನ ಕಡೆಗೆ ತಿರುಗಿಕೊಂಡು ನಿನ್ನ ಕಟ್ಟಂಗಳನ್ನು ಗ್ರಹಿಸಿಕೊಳ್ಳಲಿ. ನನ್ನ ಯಹೋವನೇ, ನಿನ್ನ ಕೈಗಳು ನನ್ನನ್ನು ರೂಪಿಸಿ ನಿಲ್ಲಿಸಿದು. ನಿನ್ನ ಅಗ್ನಿಗಳನ್ನು ಕಲಿಯೋದಕ್ಕೆ ನನಗೆ ಬುದ್ಧಿಯನ್ನು ಕೊಡು. ನಿನ್ನೆಲ್ಲಿ ಭಯಭಕ್ತರು ನನ್ನನ್ನು ನೋಡಿ ಚಿಂತಿಸಿದಲ್ಲಿ ನಾನು ನಿನ್ನ ವಾಕ್ಯವನ್ನು ನಿಶ್ಚಯಿಸಿಕೊಂಡಿದ್ದೇನಲ್ಲ. ಯಹೋವನೇ, ನಿನ್ನ ವಿಧಿಗಳು ನೀತಿಯುಳ್ಳವುಗಳಾಗಿವೆ ಎಂದು ನೀನು ನಂಬಿಕೆಯಿಂದಲೇ ನನ್ನ ಕುಗ್ಗಿಸಿದ್ದನ್ನು ತೊಡಿಸಿಕೊಂಡಿದ್ದೇನೆ. ನನ್ನ ಸೇವಕನಿಗೆ ನುಡಿದ ಪ್ರಕಾರ ನನ್ನ ಸಮಾಧಾನಕ್ಕೋಸ್ಕರ ಕೊಪ್ಪೆಯನ್ನು ದಯಪಾಲಿಸು. ನಾನು ಬದುಕೊಂತೇನೆ, ನಿನ್ನ ಕರುಣೆಯು ನನಗೆ ದೊರೆಯಲಿ. ನನ್ನ ಧರ್ಮದಾಸವೇ ನನ್ನ ಆನಂದವು ಗರಿಷ್ಠರು ಮಾನಭಂಗದಲ್ಲಿ ಅವರು ಮೊದಲಿನಿಂದ ನನಗೆ ಕೀಡ ಮಾಡಿದ್ದಾರೆ. ನಾನಾದರೂ ಪೂರ್ಣ ಮನಸ್ಸಿನಿಂದ ನಿನ್ನ ನಿಯಮಗಳನ್ನು ಕೈಕೊಳ್ಳೋನು. ನಿನ್ನಲ್ಲಿ ಭಯಭಕ್ತರು ನನ್ನ ಕಡೆಗೆ ತಿರುಗಿಕೊಂಡು ನಿನ್ನ ಕಟ್ಟಂಗಳನ್ನು ಗ್ರಹಿಸಿಕೊಳ್ಳಲಿ. ನನ್ನ ಮನಸ್ಸು ನಿನ್ನ ನಿಮ್ಮಲ್ಲಿ ಆಸಕ್ತವಾಗಲಿ. ಆಗ ನನ್ನ ಆಶಾಭಂಗಕ್ಕೆ ಕಾರಣವಿರುವುದಲ್ಲ, ನಿನ್ನ ರಕ್ಷಣೆ ಬೇಕೆಂದಲ್ಲಿ ನನ್ನ ಮನವು ಬಲಗೊಂಡಿತ್ತು. ನಾನು ನಿನ್ನ ವಾಕ್ಯದಲ್ಲಿ ನಿಶ್ಚಳವನಾಗಿದ್ದೇನೆ. ನಿನ್ನ ನುಡಿ ನಿನ್ನೆಲ್ಲಿ ಯಾವಾಗ ನನ್ನನ್ನು ಸಂಚರಿಸಿವಿ ಎಂಬುದಕ್ಕೋಸ್ಕರವೇ ನನ್ನ ದೃಷ್ಟಿ ಮಂದವಾಯಿತು. ಹಾಗೆ ಇಲ್ಲಿ ನೇತಾಕರು ಬದಲಂತಿದ್ದೇನೆ, ಆದರೂ ನಿನ್ನೆಲ್ಲ ಮರೆಯೋದಿಲ್ಲ. ನಿನ್ನ ಸೇವಕನ ಜೀಸುಗಳು ಬಹು ಸ್ವಲ್ಪವಲ್ಲ, ನನ್ನನ್ನು ಬಾಧಿಸೋರು ಶಿಷ್ಯರಿಸೋದು ಯಾವಾಗ? ನಿನ್ನ ಧರ್ಮಸಾಸನದ ಗರಿಷ್ಠರು ನನಗಾಗಿ ಗುಂಡಿಗಳನ್ನು ಹಾಕಿದ್ದಾರೆ. ನಾಗ್ದೆಗಳೆಲ್ಲ ಸ್ಥಿರವಾಗಿವೆ, ಅವರು ಮೋಸದಿಂದ ಹಿಂಸಿಸುತ್ತಾರೆ. ನನಗೆ ಸಹಾಯ ಮಾಡು. ನನ್ನನ್ನು ಭೂಮಿಯಿಂದ ತೆಗೆದೇ ಬಿಟ್ಟಿದ್ರು, ಆದಷ್ಟು ನಾನು ನಿನ್ನ ನಿಯಮಗಳನ್ನು ಬಿಡಲೇ ಅಲ್ಲ. ನನ್ನ ಕುಪ್ಪಿಗನುಸಾರವಾಗಿ ನನ್ನ ಚೇತನಗೊಳಿಸು. ಆಗ ನೀನು ಉಸಿರಿತ ಕಟ್ಟಲನ್ನು ಕೈಗೊಳ್ಳುವನು. ಯೋಹೋವನೇ, ನೀನು ವಾಕ್ಯವು ಪಲೋಕದಲ್ಲಿ ಶಾಶ್ವತವಾಗಿ ಸ್ಥಾಪಿಸಲ್ಪಟ್ಟಿದೆ. ನಿನ್ನ ಸತ್ಯತ್ವವು ತಲಾಂತರಕ್ಕೂ ಇರೋದು. ನೀನು ಭೂಮಿಯನ್ನು ಸ್ಥಾಪಿಸಿ ಅದಕ್ಕೂ ದೊರೆಯುವುದಿಲ್ಲ. ನಿಮ್ಮ ವಿಧಿಗಳಿಗನುಸಾರವಾಗಿ ಅವು ಇಂದಿನವರೆಗೂ ಸ್ಥಿರವಾಗಿ ನಿಂತಿರುತ್ತವೆ. ಯಾಕೆಂದರೆ ಸರ್ವ ವಸ್ತುಗಳನ್ನು ಸೇವಿಸುತ್ತವೆ. ನಿನ್ನ ಧರ್ಮದಾಸ ನನಗೆ ಆನಂದಕರವಾಗದಿದ್ದರೆ ನನಗೊದಗಿದ ಅಪ್ಪತ್ತಿನಲ್ಲ ಹಾಳಾಗಿ ಹೋಗುತ್ತಿದ್ದರು. ನಾನು ನಿನ್ನ ನಿಯಮಗಳು ಎಂದಿಗೂ ಮರೆಯುವುದಿಲ್ಲ. ಅವುಗಳನ್ನೆಲ್ಲೇ ನನ್ನನ್ನು ಬರಗಿಸಿದ್ದೆ. ನಾನು ನಿನ್ನ ರಕ್ಷಿಸುವ ನಿಯಮಗಳೆಲ್ಲ ಅಸ್ತನಾಗಿದ್ದೇನಲ್ಲ. ದುಷ್ಟರು ನನ್ನನ್ನು ಸಂಹರಿಸಬೇಕೆಂದು ಒಂದು ನೋಡುತ್ತಾರೆ. ನಾನು ನಿನ್ನ ಕಟ್ಟಡವನ್ನು ಲಕ್ಷಿಸಿಕೊಂಡನು, ಎಲ್ಲ ಸಂಪೂರ್ಣತೆಗೂ ಮೇರೆ ಉಂಟೆಂದು ಬಲ್ಲೆನು. ಆದರೆ ನೀನು ಅಜ್ಞಾಸಾಸವನ್ನು ಅಪಾರವಾದದ್ದು. ನಿನ್ನ ಧರ್ಮಸಾಸ ನನಗೆ ಎಷ್ಟೋ ಪ್ರಿಯವಾಗಿದೆ. ದಿನವೆಲ್ಲ ಅದನ್ನು ದಾನ ನಗ್ನಗಳ ಮೂಲಕ ನನ್ನ ವೈದ್ಯಗಳಿಗಿಂತ ಬುದ್ಧಿವಂತನಾಗಿದ್ದೇನೆ. ಸದಾಕಾರು ಅವೇ ನನಗೆ ನನ್ನ ಕಟ್ಟಾಗಲು ನನ್ನ ಜ್ಞಾನವಾಗಿರುವುದರಿಂದ ನನ್ನ ಉಪಾಧ್ಯಾಯರಿಗಿಂತ ಜ್ಞಾನ ಆಗಿದ್ದೇನೆ. ನಿನ್ನ ನಿಯಮಗಳನ್ನು ಕೈಗೊಂಡಿರುವುದರಿಂದ ಹಿರಿಯರಿಗಿಂತ ವಿವೇಕಿಯಾಗಿದ್ದೇನೆ. ನಿನ್ನ ವಾಕ್ಯವನ್ನೇ ಅನುಸರಿಸಬೇಕೆಂದು ನನ್ನ ಕಾಲುಗಳನ್ನು ಯಾವ ಕೆಟ್ಟದಾರಿಗೂ ಹೋಗದಂತೆ ಕಾದಿದ್ದೇನೆ. ನಾನು ನಿನ್ನ ವಿಧಿಗಳಿಗೆ ಸ್ವಲ್ಪವೂ ತಪ್ಪಿ ಹೋಗಲಿಲ್ಲ, ಯಾಕೆಂದರೆ ನೀನು ನನ್ನನ್ನು ಬೋಧಿಸುತ್ತೆ. ನಿನ್ನ ನುಡಿಗಳು ನನ್ನ ಜ್ಞಾನಿಗೆ ಎಷ್ಟೋ ರುಚಿಯಾಗಿದೆ, ಅವು ನನ್ನ ಬಾಯಿಗೆ ಜೇನುತುಪ್ಪಕ್ಕಿಂತಲೂ ಸಿಹಿಯಾಗಿವೆ.
ನಿನ್ನ ನೇಮಗಳ ಮೂಲಕ ವಿವೇಕನು ಮಿತ್ತ ಮಾರ್ಗಗಳನ್ನೆಲ್ಲ ಹಾಗೆ ಮಾಡುತ್ತೇನೆ. ನಿನ್ನ ವಾಕ್ಯವನ್ನು ನನ್ನ ಕಾಲಿಗೆ ದೇಪು, ನನ್ನ ದಾರಿಗೆ ಬಿಳುಕು ಆಗಿದೆ. ನಿನ್ನ ನೀತಿ ವಿಧಿಗಳು ನನ್ನ ದಸ್ತಗಳನ್ನು ಪ್ರಮಾಣ ಮಾಡಿದ್ದೇನೆ, ಅದನ್ನು ನೆರವೇರಿಸುವೆನು. ನಾನು ಬಹಳವಾಗಿ ಕುಗ್ಗಿ ಹೋಗಿದ್ದೇನೆ, ಯಹೋವನೇ ನೀನು ವಾಕ್ಯಾನುಸಾರವಾಗಿ ನನ್ನನ್ನು ಚೇತನಗೊಳಿಸು. ಯಹೋವನೇ ನನ್ನ ಮನಃಪೂರ್ವಕವಾದ ಸ್ಥಿತಿ ಸಂಬಂಧಗಳನ್ನು ದಯವಿಟ್ಟು ಅಂಗೀಕರಿಸು. ನಿನ್ನ ವಿಧಿಗಳನ್ನು ನನಗೆ ಕಲಿಸು. ನಾನು ಯಾವಾಗಲೂ ಕೈಯಲ್ಲಿ ಜೀವಾಡಿದ್ದೇನೆ, ಆದರೂ ನಿನ್ನ ಧರ್ಮಶಾಸ್ತ್ರವನ್ನು ಮರೆಯುವುದಿಲ್ಲ. ದುಷ್ಟರು ಬರೆಯುತ್ತಿದ್ದಾರೆ, ನಾನು ನಿನ್ನ ನೇಮಗಳನ್ನು ತಪ್ಪಿ ಹೋಗುವುದಿಲ್ಲ. ನಿನ್ನ ಕಟ್ಟಳೆಗಳನ್ನು ನನ್ನ ನಿತ್ಯ ಸಸ್ವನಾಗಿ ಆರಿಸಿಕೊಂಡಿದ್ದೇನೆ, ಅವು ನನ್ನ ಹೃದಯಕ್ಕೆ ಉಲ್ಲಾಸಕರವಾಗಿವೆ. ಕಡೆಯವರಿಗೆ ಯಾವಾಗಲೂ ನಿನ್ನ ನೇಮಗಳನ್ನು ಕೈಗೊಳ್ಳೋದಕ್ಕೆ ಮನಸ್ಸು ಮಾಡಿದ್ದೇನೆ. ಚಪ್ಪರ ಚಿತ್ರವನ್ನು ಧ್ಯಾನಿಸುತ್ತೇನೆ, ನನ್ನ ಧರ್ಮಶಾಸ್ತ್ರವನ್ನು ಪ್ರಯತ್ನಿಸುತ್ತೇನೆ. ನನ್ನ ಆಶಯ ಗುರಾಣಿಯು ನೀನೇ, ನಿನ್ನ ವಾಕ್ಯವನ್ನೇ ನಿಶ್ಚಯಿಸಿಕೊಂಡಿದ್ದೇನೆ. ದುಷ್ಟರ ತೊಲಗಿರಿ, ನನ್ನ ದೇವರ ಆಜ್ಞೆಯನ್ನು ಕೈಕೊಳ್ಳುವನು. ನಿನ್ನ ನುಡಿಯ ಪ್ರಕಾರ ನನ್ನನ್ನು ಉದ್ಧಾರ ಮಾಡು, ಆಗ ಬದುಕುವೆನು. ನಾನು ನಿರೀಕ್ಷೆಯೊಳವನಾಗಿದ್ದೇನೆ, ನನ್ನನ್ನು ನಿರಾಕ್ಷೆ ಪಡಿಸಬೇಡ. ನೀನು ನನಗೆ ಆಧಾರವಾಗಿ, ಆಗ ನಾನು ಸುರಕ್ಷಿತನಾಗಿ ಸದಾ ನಿನ್ನ ಲಕ್ಷಿಸುವೆನು. ನಿನ್ನ ನಿಧಿಗಳಿಗೆ ತಪ್ಪಿದ್ದವರೆಲ್ಲರನ್ನು ನೀನು ತಳ್ಳಿ ಬಿಡುತ್ತೆ, ಅವ್ರ ಕುಯುಕ್ತಿ ವ್ಯರ್ಥವಾದದ್ದೇ. ಭೂಲೋಕದ ದುಷ್ಟರೆಲ್ಲರನ್ನು ಕೆಟ್ಟದಂತೆ ತೆಗೆದು ಬಿಡುತ್ತೆ. ಆದ್ದರಿಂದ ನಾನು ನಿನ್ನ ಕಟ್ಟಳೆಗಳನ್ನು ಪ್ರೀತಿಸುತ್ತೇನೆ, ನಿನ್ನ ಭಯದಿಂದ ನನ್ನ ಮಾಂಸವು ಕಂಪಿಸುತ್ತದೆ. ನಿನ್ನ ವಿಧಿಗಳಿಗೆ ಅಂಜಿಕೊಂಡಿದ್ದೇನೆ, ನಾನು ನಿನ್ನ ನೀತಿ ವಿಧಿಗಳನ್ನು ಅನುಸರಿಸಿದ್ದೇನೆ. ಬಲತ್ಕಾರಗಳಿಗೆ ನನ್ನನ್ನು ಒಪ್ಪಿಸಬೇಡ, ನಿನ್ನ ಸೇವಕನ ಮೇಲಿಗಾಗಿ ಒಳಗಾರನಾಗು. ದಯವಿಟ್ಟು ನನ್ನನ್ನು ಬಾಧಿಸದರಲ್ಲೇ, ನನ್ನ ರಕ್ಷಣೆ ನಿನ್ನ ನೀತಿಯೊಳನ್ನು ನೆರವೇರುತ್ತೇನೆ. ನಿರೀಕ್ಷಿಸುತ್ತಾನು ದೃಷ್ಟಿ ಒಬ್ಬಾಯಿತು, ನಿನ್ನ ಸೇವಕನ ಕೃಪೆಯಿಂದ ನಡೆಸು. ನಿನ್ನ ನಿಬಸವನ್ನು ನನಗೆ ಕಲಿಸು, ನಾನು ನಿನ್ನ ಸೇವಕನು. ನಿನ್ನ ಕಟ್ಟೆಗಳನ್ನು ತಿಳಿದುಕೊಳ್ಳುವಂತೆ ವೇವೇಕೊಂದು ದೇಪಾರಿಸು. ಯೋವನ್ನು ನೀನು ಕರೆ ನುಡಿಸೋದಕ್ಕೆ ಸಮಯ ಬಂದಿದೆ, ನಿನ್ನ ಧರ್ಮಶಾಸ್ತ್ರವನ್ನು ಉಲ್ಲಂಘಿಸಿದ್ದಾರೆ. ನಿಜವಾಗಿ ನಿನ್ನ ಆಜ್ಞೆಗಳು ಬಂಗಾರಕ್ಕಿಂತಲೂ ಅಪರಂಜಿಗಿಂತಲೂ ನನಗೆ ಬಹು ಪ್ರಿಯವಾಗಿದೆ. ನಿಜವಾಗಿ ನಿನ್ನ ಎಲ್ಲ ನಿಯಮಗಳು ನ್ಯಾಯವಾಗಿವೆ ಎಂದು ಒಪ್ಪಿಕೊಂಡಿದ್ದೇನೆ. ಎಲ್ಲ ಮಿಥ್ಯ ಮಾರ್ಗಗಳನ್ನು ಹಾಗೆ ಮಾಡುತ್ತೇನೆ. ನಿನ್ನ ಕಟ್ಟೆಗಳು ಮಾವುದು ಉಳುವುಗಳೇ, ಪೂರ್ಣರುದಿಂದ ಅವುಗಳನ್ನು ಕೈಗೊಳ್ಳುತ್ತೇನೆ. ನಿನ್ನ ವಾಕ್ಯ ವಿವರಣೆಯಿಂದ ಯುಕ್ತಿ ನನಗೆ ಜ್ಞಾನೋದಯವಾಗುವುದು. ನಾನು ಬಾಯ್ದರುದ್ದು ಏದುತ್ತಿದ್ದೇನೆ, ನಿನ್ನ ಆಟಗಳನ್ನು ಲವಲವೇಕೆ ನಾವಿಸುತ್ತೇನೆ. ಅಭಿಮುಖನಾಗಿ ಗರಡಿಸು, ನಿನ್ನ ಹೆಸರನ್ನು ಪ್ರೀತಿಸುವವರಿಗೆ ಹೀಗೆ ಮಾಡುವುದು ನಿನಗೆ ವಿಧಿಯಷ್ಟೇ. ನಿನ್ನ ನುಡಿದಂತಾರವಾಗಿ ನನ್ನ ಹೆಜ್ಜೆಯನ್ನು ದೃಢಪಡಿಸು. ಯಾವ ಅನ್ಯಾಯವಾದರೂ ನನ್ನನ್ನು ಆಳದಂತೆ ಮಾಡು. ನರರಲ್ಲ ಬಲತ್ಕಾರದಿಂದ ನನ್ನನ್ನು ಬಿಡಿಸ, ಆಗ ನಿನ್ನ ನಿಯಮಗಳನ್ನು ಕೈಗೊಳ್ಳೋಣ. ನಿನ್ನ ದಾಸನ ಮೇಲೆ ನಿನ್ನ ಮುಖ ಪ್ರಸನ್ನ ತೇರಲಿ, ನಿನ್ನ ನಿಬಂಧನೆಗಳನ್ನು ನನಗೆ ಕಲಿಸು. ಯಹೋವನೇ ನೀನು ನೀತಿ ಸ್ವರೂಪನು, ನಿನ್ನ ವಿಧಿಗಳು ನ್ಯಾಯವಾಗಿವೆ. ನೀತಿ ಸತ್ಯತೆಗಳು ನನ್ನನ್ನು ಕಟ್ಟಳೆಗಳನ್ನು ಸ್ಥಾಪಿಸಿದ್ದೆ, ಮತಾಸಕ್ತಿ ನನ್ನನ್ನು ದಯಿಸಿ ಬಿಟ್ಟಿತ್ತು. ವೈದ್ಯಗಳು ನಿನ್ನ ವಾಕ್ಯಗಳನ್ನು ಮರೆತು ಬಿಟ್ಟಿದ್ದಾರಲ್ಲ. ನಿನ್ನ ನುಡಿಯು ಪ್ರಸಿದ್ಧವಾದದ್ದು, ನನ್ನ ಸೇವಕನು ಅದನ್ನೇ ಪ್ರೀತಿಸುತ್ತಾನೆ. ನಾನು ಅಲ್ಪನು ತಿರಸ್ಕಾರ ಹೊಂದಿದ್ದವನು ಆಗಿದ್ದೇನೆ, ಆದರೂ ನಿನ್ನ ನಿಯಮಗಳನ್ನು ಮರೆಯಲಿಲ್ಲ. ನಿನ್ನ ನೀತಿಯು ನಿತ್ಯವಾದದ್ದೇ, ನಿನ್ನ ಧರ್ಮಶಾಸ್ತ್ರ ಸತ್ಯವಾಗದೆ. ಕಷ್ಟ ಸಂಕಟಗಳು ನನ್ನ ನೀಡಿದ್ವೆ, ನಿನ್ನ ಅಗ್ನಗಳು ನನಗೆ ಸಂತೋಷಕರವಾಗಿವೆ. ನಿನ್ನ ಕಟ್ಟಗಳು ಸದಾಕಾಲ ನೀತಿ ಒಳಗಳು ನನಗೆ ವಿವೇಕವನ್ನು ದಯಪಾಲಿಸು. ಆಗ ಬದುಕುವೇನು, ಯಾವನೇ ಸಂಪೂರ್ಣ ಮನಸ್ಸಿನಿಂದ ಮರಳಿಟ್ಟಿದ್ದೇನೆ. ಸದೃಷ್ಟವನ್ನು ದಯಪಾಲಿಸು, ನಿನಗೆ ಮರಳಿಟ್ಟಿದ್ದೇನೆ ರಕ್ಷಿಸು. ನಿನ್ನ ಕಟ್ಟಳೆಗಳನ್ನು ಕೈಗೊಳ್ಳುವನು, ಅರಣ್ಯದಲ್ಲೇ ಎದ್ದು ಮರಳಿಟ್ಟೇನು. ನಿನ್ನ ವಾಕ್ಯವನ್ನು ನಿಶ್ಚಯಿಸಿಕೊಂಡಿದ್ದೇನೆ, ಏಳಿನ ಒಂದು ಯಾವನ್ನು ಮೂವನ್ನು ನಿನ್ನ ನುಡಿಯನ್ನು ಧ್ಯಾನಿಸುತ್ತೇನೆ. ಯಾವನೇ ನಿನ್ನ ಕೃಪೆಗೆ ತಕ್ಕಂತೆ ನನ್ನ ಮೊರೆಯನ್ನು ಕೇಳು. ನಿನ್ನ ವಿಧಿಗನುಸಾರವಾಗಿ ನನ್ನನ್ನು ಚೇತನಗೊಳಿಸು. ನಿನ್ನ ಧರ್ಮಶಾಸ್ತ್ರವನ್ನು ಬಿಟ್ಟು ಕೆಟ್ಟದ್ದನ್ನು ಹನುಸರಿಸಲು ನನ್ನ ಸಮೀಪಕ್ಕೆ ಬಂದಿದ್ದಾರೆ. ಯಾವನೇ ನೀನು ನನ್ನ ಹತ್ತಿರವೇ ಇದ್ದೆ, ನಿನ್ನ ಆಟಗಳೆಲ್ಲ ಯಥಾರ್ಥವಾಗಿವೆ. ನೀನು ನಿನ್ನ ಕಟ್ಟಳೆಗಳನ್ನು ಈಗ ಯಗಾಂತರಕ್ಕೂ ಸ್ಥಾಪಿಸಿದ್ದೆ ಎಂದು ನಾನು ಮೊದಲಿನಿಂದಲೇ ಅವುಗಳ ಮೂಲಕ ತಿಳಿದುಕೊಂಡಿದ್ದೇನೆ. ನನ್ನ ಕಷ್ಟ ನೋಡಿ ನನ್ನನ್ನು ರಕ್ಷಿಸು. ನಾನು ನಿನ್ನ ಧರ್ಮಶಾಸ್ತ್ರ ಮರೆತವನಲ್ಲ, ನನ್ನ ವ್ಯಾಜ್ಯವನ್ನು ನಡೆಸಿ ನನ್ನನ್ನು ಬಿಡಿಸು. ನಿನ್ನ ನುಡಿಯುಂತಾರವಾಗಿ ನನ್ನ ಜೊತೆ ಅಂಗಡಿಸು. ನಿನ್ನ ನಿಬ್ಬಿಗಳನ್ನು ಅಲಕ್ಷ್ಯ ಮಾಡುವ ದುಷ್ಟರಿಗೆ ರಕ್ಷಣೆಯೇ ಅಲ್ಲ. ನಾನು ನಿನ್ನ ಕೃಪಾ ಕಾರ್ಯಗಳು ಬಹಳವಾಗಿವೆ, ನಿನ್ನ ವಿಧಿಗಳಿಗೆ ತಕ್ಕಂತೆ ನನ್ನನ್ನು ಚೇತನಗೊಳಿಸು. ನನ್ನ ನಿಮ್ಮ ವೈರುಗಳು ಅನೇಕರಿದ್ದರೂ ನಾನು ಕಟ್ಟಳೆಗಳನ್ನು ಬಿಟ್ಟು ನಡೆಯಲಿಲ್ಲ. ನಿನ್ನ ನುಡಿಯನ್ನು ಕೈಗೊಳ್ಳಿದ ಧರ್ಮಭ್ರಷ್ಟರನ್ನು ನೋಡಿ ಅಸಹ್ಯಪಟ್ಟಿದ್ದೇನೆ. ಯಾವನ್ನೇ ನೋಡು, ನಿನ್ನ ನೇಮಗಳು ನನಗೆ ಎಷ್ಟೋ ಪ್ರಿಯವಾಗಿದೆ. ನಿನ್ನ ಕೃಪಾನುಸಾರವಾಗಿ ನನ್ನನ್ನು ಚೇತನಗೊಳಿಸು. ನಿನ್ನ ವಾಕ್ಯದ ಸಾರಾಂಶಿಸುತ್ತವೆ, ನಿನ್ನ ನೀತಿ ವಿಧಿಗಳೆಲ್ಲ ಯುಗಕ್ಕೂ ಇರುವವು. ಪ್ರಭುಗಳು ನಿಷ್ಕರಣವಾಗಿ ನನ್ನನ್ನು ನಿಮಿಸುತ್ತಾರೆ,
ನನ್ನರಿದು ನಿನ್ನ ವಾಕ್ಯಕ್ಕೆ ಮಾತ್ರ ಭಯಪಡುತ್ತದೆ. ಒಬ್ಬರು ತಾನು ಸಂಪಾದಿಸಿದ ದೊಡ್ಡ ಕೊಳ್ಳಿಯಲ್ಲಿ ಹೇಗೋ ಹಾಗೆಯೇ ನಾನು ನಿನ್ನನ್ನು ನುಡಿಯಲ್ಲಿ ಆನಂದಿಸುತ್ತೇನೆ. ನಿತ್ಯವಾದ ಹಾಗೆ ಮಾಡುತ್ತೇನೆ, ಅದು ನನಗೆ ಅಸಹ್ಯವಾಗಲಿ. ನಿನ್ನ ಧರ್ಮಶಾಸ್ತ್ರವು ನನಗೆ ಪ್ರಿಯವಾಗಿದೆ. ನಿನ್ನ ನೀತಿ ವಿಧಿಗಳಿಗೋಸ್ಕರ ನಿನ್ನ ದಿನಕ್ಕೆ 7 ಸಾರಿ ಕೊಂಡಾಡುತ್ತೇನೆ. ನಿನ್ನ ಧರ್ಮಶಾಸ್ತ್ರವನ್ನು ಪ್ರೀತಿಸುವವರಿಗೆ ಸಂಪೂರ್ಣ ಸಮಾಧಾನ ಇರುತ್ತದೆ. ಅಂಥವರಿಗೆ ಉತ್ತಮಕರವಾದ ದಿನವೂ ಇರುವುದಿಲ್ಲ. ಯೋವನೆ ಯಾವಾಗ ರಕ್ಷಿಸೋ ನಿಶ್ಚಿಸ್ತಾ ಇದ್ದೇನೆ. ನನ್ನ ಆಜ್ಞೆಗಳನ್ನು ಕೈಗೊಂಡಿದ್ದೇನೆ. ನನ್ನ ಕಟ್ಟಳೆಗಳನ್ನು ಮನಃಪೂರ್ವಕವಾಗಿ ಅನುಸರಿಸಿದ್ದೇನೆ. ಅವು ನನಗೆ ಬಹು ಪ್ರಿಯವಾಗಿದೆ. ನನ್ನ ನಿಯಮಗಳನ್ನು ಕಟ್ಟಳೆಗಳನ್ನು ಅನುಸರಿಸಿದ್ದೇನೆ. ನನ್ನ ನಡತೆ ಅಲ್ಲ ನನಗೆ ಗೊತ್ತದೆ. ಯೋವನೇ ನನ್ನ ಕೂಗು ನನ್ನ ಸನ್ನಿಧಿಯನ್ನು ಮುಟ್ಟಲಿ. ನಿನ್ನ ವಾಕ್ಯಾನುಸಾರವಾಗಿ ನನಗೆ ಜ್ಞಾನವನ್ನು ಉದಯಪಾಲಿಸು. ನನ್ನ ವಿಜ್ಞಾಪನೆ ಸನ್ನಿಧಿಗೆ ಸಲ್ಲಲಿ. ನಿನ್ನ ನುಡಿಗೆ ತಕ್ಕಂತೆ ನನ್ನನ್ನು ರಕ್ಷಿಸು. ನನ್ನ ತುಟಿಗಳನ್ನು ಸುತ್ತಿರಡಲಿ. ನಿನ್ನ ನಿಪ್ಪುಗಳನ್ನು ನನಗೆ ಕಲಿಸಿದ್ದೀಯಲ್ಲ. ನನ್ನ ನ್ಯಾಯಗೆ ನಿನ್ನ ನುಡಿಗಳನ್ನು ಮನ್ನಿಸಲಿ. ನಿನ್ನ ಆಜ್ಞೆಗಳೆಲ್ಲ ನೀತಿಯೇ. ನಿನ್ನ ನಿಯಮಗಳನ್ನು ಆರಿಸಿಕೊಂಡಿದ್ದೇನೆ. ನಿನ್ನ ಕೈಯಿಂದ ನನಗೆ ನೆರವಾಗಲಿ. ಯೋವನೇ ನಿನ್ನಿಂದ ದೊಡ್ಡ ರಕ್ಷಣೆಯನ್ನು ಕೋರುತ್ತೇನೆ. ನನ್ನ ಧರ್ಮಶಾಸ್ತ್ರ ನನ್ನ ಆನಂದವು ನನ್ನ ಪ್ರಾಣವನ್ನು ಉಳಿಸು. ಅದು ನಿನ್ನನ್ನು ಕೊಂಡಾಡಲಿ. ನಿನ್ನ ವಿಧಿಗಳನ್ನು ನನಗೆ ಸಹಾಯವಾಗಲಿ. ನಾನು ತಪ್ಪದ ಕುರಿತು ಆಲೋಚಿಸುತ್ತಿದ್ದೇನೆ. ನಿನ್ನ ಸೇವಕನನ್ನು ಪ್ರಾರಂಭಿಸು. ನಾನು ನಿನ್ನ ಆಜ್ಞೆಗಳನ್ನು ಮರೆಯುವುದಿಲ್ಲ. ಆಮೆನ್. ಪ್ರೈಸ್ ಲಾರ್ಡ್. ಗಾಡ್ ಬ್ಲೆಸ್ ಯು. ಥ್ಯಾಂಕ್ ಯು.